ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ಮನವ ಸಂತೈಸಿಕೊಳ್ಳಿ. ನಯಮನೆಯ ದುಃಖಕ್ಕೆ ಅಯುವಗಳ ಮೆಚ್ಚ ಕೋದೆಯ ಸಂಗಮ ದೇವ ಹೇದವಳು ಬಸವಣ್ಣ. ಒಯ್ಯವಳು ಶಿವದೇವ ಮಾಡುವಳು, ನಾನೇನು ಮಾಡಲಿ ಬಸವನಯ್ಯ. ಎನ್ನ ಕಾಯೇ ಕಂಬ, ದೇಹವೇ ದೇಹಿಗೊಳ, ಶಿವಜಾವೇ ಹೊನ್ನ ಕಳಶವೈರ ಕೋದೆಯ ಸಂಗಮ ದೇವ ಇದವಳು ಬಸವಣ್ಣ. ಬ್ರಹ್ಮ ಪದವಿಯ ನೋಯ್ಯ, ವಿಷ್ಣು ಪದವಿಯ ನೋಯ್ಯ, ರುದ್ರ ಪದವಿಯ ನೋಯ್ಯ, ಮತ್ತಾವ ಪದವಿಯ ನೋಯ್ಯ. ನಿಮ್ಮ ಶರಣರ ಪಾದವನ್ನರಿಪ್ಪ, ನಿಮ್ಮನ್ನೇ ತಂತೆ ಕಾಣ ರಾಮನಾಥ. ನಿಮ್ಮನ್ನೇ ತಂತೆ ಕೋದೆಯ ಸಂಗಮ ದೇವ ಹೇದವಳು ಬಸವಣ್ಣ. ಭಕ್ತಿಯದ ಬಸವಣ್ಣನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಟಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಟಿದೆ, ದಾಸಯ್ಯನ ಮನೆಯಲ್ಲೂ ಬೇಟಿದೆ. ಯಯ್ಯಾಪುರತೆಯು ನೆನೆದು ಭಕ್ತಿಯ ಭಿಕ್ಷವ ನೆಚ್ಚಿದೆ, ಎನ್ನ ಪಾತ್ರೆ ತುಂಬಿತು ಕೋದೆಯ ಸಂಗಮ ದೇವ ಹೇದ ಯೋಗದಯ್ಯ ತಂದೆ. ಸುತ್ತಿ ಸುಳಿದು ನೋಡದಂತೆ ಅಂತಕನ ಮಾದಯ್ಯ ತಂದೆ, ಮತ್ತೊಂದೆ ಕೇಳದಂತೆ ಕಿವುಡನ ಮಾದಯ್ಯ ತಂದೆ. ಅನ್ನ ವಿಷಯ ಕೇಶದಂತೆ ಈಶು ಕೋದೆಯ ಸಂಗಮ ದೇವ ಹೇಳಿದವಳು ಬಸವಣ್ಣ. ವೇದವನ್ನು ಓದಿದವರು ದೊಡ್ಡವರಾಗುವುದಿಲ್ಲ, ಜನರ ವೇದನೆಯನ್ನು ಅರಿತವರು ದೊಡ್ಡವರು ಆಗುತ್ತಾರೆ. ಅಂಚದಿಯು, ಅಳುಕದಿಯು, ಕುಂದದಿಯು, ಖುಷಿಯದಿಯು, ಏನು ಚಿಂತಿಸಿದೆಯು ಕೋದೆಯ ಸಂಗಮ ದೇವ ಹೇದವಳು ಬಸವಣ್ಣ. ಕಂಗಳು ತುಂಬಿದ ಬೈಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬೈಕ ಕೇಳಲಿಲ್ಲ, ಕೈಗಳು ತುಂಬಿದ ಬೈಕ ಪೂಜಿಸಲಿಲ್ಲ. ಮಹಾಂತ ಕೋದೆಯ ಸಂಗಮ ದೇವ ಹೇದವಳು ಬಸವಣ್ಣ.